ನೈರುತ್ಯ ಪದವೀಧರ ಕ್ಷೇತ್ರದ ಚಟುವಟಿಕೆಯನ್ನು ಪ್ರಾರಂಭ ಮಾಡೋ ದೃಷ್ಟಿಯಿಂದ ಒಂದು ಕಾರ್ಯಾಲಯವನ್ನು ಪ್ರಾರಂಭ ಮಾಡಿದ್ದೆ ನೋಂದಣಿಯ ಉದ್ದೇಶಕ್ಕೋಸ್ಕರ ಕಳೆದ ಬಾರಿ ನಾನು ನೈರುತ್ಯ ಪದವಿ ಕ್ಷೇತ್ರದ ಎಂಎಲ್ಸಿ ಆಗಿ ಆಯ್ಕೆಯಾಗಿದ್ದೆ ಪುನಃ ಸ್ಪರ್ಧೆ ಮಾಡುವಂತ ಇಚ್ಛೆಯನ್ನು ಹೊಂದಿದ್ದೇನೆ ಆ ಹಿನ್ನೆಲೆಯಲ್ಲಿ ನನ್ನಂತೆ ನಾಲ್ಕಾರು ಜನ ಬೇರೆ ಬೇರೆ ಆಕಾಂಕ್ಷಿಗಳು ಕೂಡ ಇದ್ದಾರೆ ಪಕ್ಷ ಅಂತಿಮವಾಗಿ ಯಾರಿಗೆ ತೀರ್ಮಾನ ಮಾಡುತ್ತೆ ಅವರು ಸ್ಪರ್ಧೆಯನ್ನು ಮಾಡ್ತಾರೆ ನನಗೆ ವಿಶ್ವಾಸ ಇದೆ ನನಗೆ ಅವಕಾಶ ಸಿಗುತ್ತೆ ಅಂತೇಳಿ ಐದೂವರೆ ಜಿಲ್ಲೆಗಳ ವ್ಯಾಪ್ತಿಯಲ್ಲಿರ್ತಕ್ಕಂಥ ಶಿವಮೊಗ್ಗ ಚಿಕ್ಕಮಗಳೂರು ಕೊಡಗು ದಾವಣಗೆರೆ ಜಿಲ್ಲೆಯ ಮೂರು ತಾಲೂಕುಗಳು ಹೊನ್ನಾಳಿ ನ್ಯಾಮತಿ ಮತ್ತು ಚನ್ನಗಿರಿ ಉಡುಪಿ ಮಂಗಳೂರು ಈ ಥರ ಭಾಳ ವಿಸ್ತಾರವಾದ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥ ನೈರುತ್ಯ ಕ್ಷೇತ್ರ ಈ ತಿಂಗಳ 30ರಿಂದ ಎಲೆಕ್ಷನ್ ನೋಟಿಫಿಕೇಷನ್ ಆಗುತ್ತೆ ನೋಂದಣಿಗೋಸ್ಕರ ರಿಜಿಸ್ಟ್ರೇಷನ್ ಪದವೀಧರರ ಮತದಾರ ಪಟ್ಟಿಯ ನೋಂದಣಿಗೋಸ್ಕರ ಅದರ ಕಾರ್ಯಚಟುವಟಿಕೆಯನ್ನು ಪ್ರಾರಂಭ ಮಾಡೋ ದೃಷ್ಟಿಯಿಂದ ಇವತ್ತು ಕಾರ್ಯಾಲಯವನ್ನು ನಾವೆಲ್ಲ ಸ್ನೇಹಿತರು ನಮ್ಮ ಕಾರ್ಯಕರ್ತರು ಹಿತೈಷಿಗಳು ಸೇರಿ ಪ್ರಾರಂಭವನ್ನು ಮಾಡಿದ್ದೇನೆ ಇದರ ಬಳಕೆಯನ್ನು ಮತದಾರರು ಯಾರು ಪದವೀಧರರಿದ್ದಾರೆ ಅವರ ನೋಂದಣಿಗೆ ಮತ್ತು ಅದರ ನೋಂದಣಿಯಾದಂಥ ಅರ್ಜಿಗಳ ಸಂಗ್ರಹಕ್ಕೆ ಕೆಲಸವನ್ನು ಮಾಡುವಂಥ ತಂಡ ಇಲ್ಲಿದೆ ಇವತ್ತು ಅದನ್ನು ಪ್ರಾರಂಭ ಮಾಡಿದ್ದಾರೆ ಇವತ್ತಿನ ಪರಿಸ್ಥಿತಿಯೊಳಗೆ ಮೇಲ್ಮನೆಯ ಸದಸ್ಯರು ಕೂಡ ಪ್ರಭಾವಿಯಾಗಿ ಕೆಲಸವನ್ನು ಮಾಡುವಂಥ ಅನಿವಾರ್ಯತೆ ಇದೆ ಕೆಳಮನೆಯಲ್ಲಿ ನೌಕರರ ಮತ್ತು ಕಾರ್ಮಿಕರ ವಿಷಯಗಳ ಚರ್ಚೆಗೆ ಪ್ರಾಧಾನ್ಯತೆ ಕಡಿಮೆ ಇದೆ ಅಲ್ಲಿ ಪ್ರಾರಂಭ ಮಾಡಬೇಕು ಅನ್ನೋಂಥ ಒಂದು ಪ್ರಯತ್ನವನ್ನು ಮಾಡದೆ ಅದು ಸಾಧ್ಯವಾಗಲಿಲ್ಲ ಪುನಃ ಮೇಲ್ಮನೆಯ ಪ್ರವೇಶವನ್ನು ಮಾಡೋದ್ರ ಮೂಲಕ ಪಕ್ಷವನ್ನು ಅವಕಾಶ ನೀಡುತ್ತೇನೆ ಅಂತ ನಂಬಿಕೆ ಇದೆ ನನಗೆ ರಾಜ್ಯದ ಎಲ್ಲ ನೌಕರರನ್ನು ಶಿಕ್ಷಕರನ್ನು ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರನ್ನು ಯಾರ್ಯಾರು ಶ್ರಮಜೀವಿಗಳಿದ್ದಾರೆ ಇವರೆಲ್ಲರ ಪರವಾಗಿ ಹೋರಾಟ ಮಾಡೋಕ್ಕೆ ಒಂದು ಸರಿಯಾದಂಥ ವೇದಿಕೆ ವಿಧಾನ ಪರಿಷತ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅದಕ್ಕೆ ಆಕಾಂಕ್ಷೆಯನ್ನು ಹೊಂದಿದ್ದೇನೆ ಸರ್ಕಾರಿ ನೌಕರರ ಮತ್ತು ಇತರೆ ನೌಕರರ ವಿಷಯದೊಳಗೆ ಎನ್ ಪಿ ಎಸ್ ಮತ್ತು ಓ ಪಿ ಎಸ್ಸಿನ ಸಮಸ್ಯೆ ಬಹಳ ಅಗಾಧವಾಗಿದೆ ಪಕ್ಷ ಕೂಡ ಅದನ್ನು ಪರಿಗಣಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಪ್ರತಿನಿಧಿಸೋಕ್ಕೋಸ್ಕರ ಅವಕಾಶವನ್ನು ನಾನು ಕೇಳಿದ್ದೇನೆ ವಿಧಾನ ಪರಿಷತ್ತಿಗೆ ಅವಕಾಶ ಸಿಕ್ಕಲ್ಲಿ ಪಕ್ಷದಿಂದ ಸಮರ್ಥವಾಗಿ ಇವೆಲ್ಲವನ್ನು ನಿಭಾಯಿಸುವಂಥ ಇಚ್ಛೆಯಿಂದ ಅತಿ ಹೆಚ್ಚು ಪದವೀಧರನ ನೋಂದಣಿ ಮಾಡಬೇಕು ಅವರು ಮತದಾನದಿಂದ ಹೊರಗೆ ಉಳಿಬಾರದು ಅನ್ನೋಂಥ ಹಿನ್ನೆಲೆಯಲ್ಲಿ ಇವತ್ತು ಕಾರ್ಯಾಲಯವನ್ನು ಪ್ರಾರಂಭ ಮಾಡಿದ್ದೇನೆ ಎಲ್ಲರೂ ಇದನ್ನು ದಯಮಾಡಿ ಸದುಪಯೋಗ ಮಾಡಿಕೊಳ್ಬೇಕು ಅನ್ನೋಂಥ ಪ್ರಾರ್ಥನೆಯನ್ನು ಈ ಮೂಲಕ ಮಾಡ್ತಾ ಇದ್ದೇನೆ